ಬ್ರೇಕ್ ನಂತರ ಸುವರ್ಣ ನ್ಯೂಸ್ ವಿಶೇಷ ಕಾರ್ಯಕ್ರಮ ಕೆಮಿಕಲ್ ಮಾಫಿಯಾ ಕೇಸ್ ಸ್ವಾಗತ. ಅಲ್ಲಿ ಬರೀ ಕೆಮಿಕಲ್ ಆಯಿಲ್ ಮಾತ್ರ ಮಾರಾಟ ಆಗ್ತಿರಲಿಲ್ಲ, ಪೆಟ್ರೋಲ್ ಇನ್ನಿತರ ಕೆಮಿಕಲ್ ಪ್ರಾಡಕ್ಟ್ ಗಳ ಮಾರಾಟ ಆಗ್ತಿತ್ತು. ಪೊಲೀಸರಿಗೆ ಮಾಮೂಲು ಕೊಡುವುದನ್ನ ಅವನು ಬಾಯ್ಬಿಟ್ಟಿದ್ದ. ನಮ್ಮ ಕ್ಯಾಮ್ರಾಗೂ ಅದು ಸೆರೆ ಸಿಕ್ಬಿಡ್ತು. ನಾವು ಇನ್ನಷ್ಟು ಹೊತ್ತು ಇಲ್ಲಿದ್ರೆ ಸರಿ ಬರೋದಿಲ್ಲ ಅಂತ ಸ್ವಲ್ಪ ಆತರಾತರವಾಗಿ ವ್ಯವಹಾರ ಮಾತಾಡೋದಕ್ಕೆ ಶುರು ಮಾಡಿದ್ವಿ. ಕೆಮಿಕಲ್ ಆಯಿಲ್ ಜೊತೆಗೆ ಕೆಮಿಕಲ್ ಪೆಟ್ರೋಲ್ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡತೊಡಗಿದ್ವಿ. 1 ಲೀಟರ್ ಪೆಟ್ರೋಲ್ ಹೋಲ್ಸೇಲ್ ಬೆಲೆ 58 ರೂಪಾಯಿ, ರೀಟೇಲ್ ಬೆಲೆ 60 ರೂಪಾಯಿ ಅಂತ ಆತ ಖಡಕ್ ಆಗಿ ಅಂದಿದ್ದ. ಪೆಟ್ರೋಲ್ ಪೆಟ್ರೋಲ್ ಎಷ್ಟು ಸಿಗುತ್ತೆ? 58 58 ಅಲ್ಲ ಲೀಟರ್, 1 ಲೀಟರ್ ಪೆಟ್ರೋಲ್ ಒಂದು ಬಾಟಲ್ ಇದೆಯಾ? ಹೋಲ್ಸೇಲ್ ರೇಟ್ 58, ರೀಟೇಲ್ 60 ರೂಪಾಯಿ. ಅರೇ, 1 ಲೀಟರ್ ಪೆಟ್ರೋಲ್ ಕೊಡ್ತೀನಿ. ಬಾಟ್ಲು ಬಾಟ್ಲು ಆಯಿಲ್ ಬೇಕು. ನಮ್ಮೊಂದು 2 ಬಾಟ್ಲು ಅರೇಂಜ್ ಮಾಡಿದ್ರೆ. ಹಾಂ, ನನ್ನ ಬಾಸ್ ಹತ್ರ, ನನ್ನ ಬಾಸ್ ಹತ್ರ ಮಾತಾಡ್ತೀನಿ. ನಮ್ಮವ್ರ ಹತ್ರ ನನಗೆ 1 ಲೀಟರ್ ಸ್ಯಾಂಪಲ್ ಬೇಕಿತ್ತು. ಕಾಸು ಕಾಸೆ ಓ 60 ರುಪೀಸ್ ಯಾವುದೋ ಹೇಳಿದ್ರಲ್ಲ, ಅದೇ ಅದು 20 ರೂಪಾಯಿ. ಅಲ್ಲಿ ಯಾವ್ದಕ್ಕೆ ಯೂಸ್ ಮಾಡ್ಬೋದು ನಾವು? 20 ಬೈಕ್ಗೆ ಹಾಕ್ಬೋದಾ? ಸ್ವಲ್ಪ ತಿಕ್ನೆಸ್ ಇರಲ್ಲ. ನಮಗಿದು ಎಲ್ಲೇನು ಸಿಗುತ್ತೆ ಅಂತ ಐಡಿಯಾ ಆಗ್ತಿಲ್ಲ. ಯಾವ ಫ್ಯಾಕ್ಟ್ರಿ ಸಿಗುತ್ತೆ? ನಮ್ಮದು ಮದ್ರಾಸ್ ರೋಡ್ನ ಮದ್ರಾಸ್ ರೋಡ್ ಫ್ಯಾಕ್ಟ್ರಿ. ಹಾಂ, ನೆಲಮಂಗಲದಲ್ಲಿರೋ 95% ಆಟೋಗಳು ಓಡ್ತಾ ಇರೋದು ನಮ್ಮ ಅಂಗಡಿಯ ಆಯಿಲ್ ಮತ್ತು ಪೆಟ್ರೋಲ್ನಿಂದ ಅಂತ ಖಡಕ್ಕಾಗಿ ಅಂದ ಈ ಖದೀಮ. ನಮ್ಮದು ಪಕ್ಕಾ ಒರಿಜಿನಲ್ ಆಯಿಲ್ ಅಂತ ಒಂದು ಚೂರು ಅಂಜಿಕೆ ಇಲ್ಲದೆ ಹೇಳಿದ್ದ. ಸಿ ಆರ್ ಬಿ ಇವೆಲ್ಲ 265, 280, 300, 345, 700 ಇದೆ. ಹಾಲಾಗ್ತಾ ಇದು 120 ಅಂದ್ರೆ ಕಣ್ಮುಚ್ಕೊಂತಾಗುತ್ತೆ. ಗಾಡಿಯಲ್ಲಿ ಸ್ವಲ್ಪ ಹೊಗೆಗಳಿರುತ್ತೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ. ಇಂಜಿನ್ ಗಿಂಜಿನ್ ಬರ್ತಾವಾ? ಏನು ಮಾಡ್ಕೊಳೋದು, ಹೆಂಗ ಮೇಂಟೈನ್ ಮಾಡ್ಕೊಳ್ತ? ನೆಲಮಂಗಲದಲ್ಲಿ ಎಷ್ಟು ಆಟೋ ಇದೆಯೋ ಅದರಲ್ಲಿ 95% ನಮ್ಮ ಹತ್ರ ಬರ್ತಾರೆ ಹುಡುಕೊಂಡು. ಆ ಎಂಡಿಂದ ಈ ಎಂಡ್ವರೆಗೂ ಬರ್ತಾರೆ. ಅದರಿಂದನೇ ನಾವು ಒಳ್ಳೆ ಆಯಿಲ್ಲೇ ಮಾಡಬೇಕು. ಆಯ್ತು ಸ್ವಾಮಿ, ನಿಮ್ದೇ ಒರಿಜಿನಲ್ಲು ಅಂತ ನಾವು ಕೂಡ ಸ್ವಲ್ಪ ಕಾಗೆ ಹಾರಿಸಿ ಬೇರೆ ಬೇರೆ ಕ್ವಾಲಿಟಿಯ 2 ಲೀಟರ್ ಆಯಿಲ್ ಮತ್ತು 1 ಲೀಟರ್ ಪೆಟ್ರೋಲ್ ಪರ್ಚೇಸ್ ಮಾಡಿದ್ವಿ. ಒಂದೆರಡು ಲೀಟರ್ ಆಯಿಲ್ ಮತ್ತು ಪೆಟ್ರೋಲ್ ಪರ್ಚೇಸ್ ಮಾಡಿ ವ್ಯವಹಾರದ ಬಗ್ಗೆ ಮಾತಾಡತೊಡಗಿದಾಗ ಅಂಗಡಿಯಾತ ನಾವು ನಿರೀಕ್ಷಿಸಿದ ಸತ್ಯವನ್ನು ಬಾಯ್ಬಿಟ್ಟಿದ್ದ. ಎಷ್ಟು 1000 ಲೀಟರ್ ಬೇಕಾದರೂ ಹಾಡು ಹಾಗಲೇ ಲೋಡ್ ಮಾಡಿಕೊಡ್ತೀವಿ, ನೆಲಮಂಗಲ ದಾಟದ ಮೇಲೆ ನಿಮ್ಮ ರೆಸ್ಪಾನ್ಸಿಬಲ್ಲು, ಯಾಕಂದರೆ ನಾವು ಮಾಮೂಲು ಕೊಡೋದು ನೆಲಮಂಗಲ ಪೊಲೀಸರಿಗೆ ಮಾತ್ರ ಅಂತ ಆತ ಬೆಚ್ಚಿ ಬೀಳುವ ಸತ್ಯ ಹೇಳಿದ್ದ. ಈಗ ನಮಗೆ ಸುಮಾರು 2000 ಲೀಟ್ರ್ 3000 ಲೀಟ್ರ್ ಬೇಕು. 2000 ಲೀಟ್ರ್ ಬೇಕಾದ ವಾರಕ್ಕೆ 2 ಸಲ ಡಂಪ್ ಆಗುತ್ತೆ. ಎಲ್ಲಿಗೆ ಈ ಡೆಲಿವರಿ ಕೊಡ್ತೀರ? ಎಲ್ಲಿಗೆ? ಗೊರಗುಂಟೆ ಪಾಳ್ಯ. ಗೊರಗುಂಟೆ ಪಾಳ್ಯಕ್ಕೆ ರೆಸ್ಪಾನ್ಸಿಬಲ್ ನಿಮ್ಮದು, ಗ್ರೌಂಡ್ ಓವರ್ ರೆಸ್ಪಾನ್ಸಿಬಲ್ ನಿಮ್ಮದು, ನಾವು ಬರಲ್ಲ ಅಲ್ಲಿ. ನಮ್ದೇನಿದ್ರು ನೆಲಮಂಗಲ ಒಳಗಡೆ ಮಾತ್ರ, ನಾವು ಮಾಮೂಲು ಕೊಡೋದು ನೆಲಮಂಗಲ ಟೌನ್ ಮಾತ್ರ, ಗೊರಗುಂಟೆ ಪಾಳ್ಯಕ್ಕೆ ನಾವಿಲ್ಲ. ನೆಲಮಂಗಲಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಅಲ್ಲ ಅಲ್ಲೆಲ್ಲ ನಾನು ಮಾತಾಡ್ಕೋತೀನಿ. ಹಂಗಿದ್ರೆ ಅಲ್ಲೆಲ್ಲ ಡೀಲ್ ಮಾಡ್ಕೋತೀನಿ. ಗಾಡಿ ತಗೊಂಡ್ಬಿಟ್ರೆ ನಾವು ಲೋಡ್ ಮಾಡ್ಕೊಡ್ತೀನಿ. ಲೋಡ್ ಮಾಡ್ತೀರಾ? ನೈಟ್ ಡೋ ಲೋಡ್ ಬೆಸ್ಟ್ ಅಲ್ಲ? ನೀವು ಯಾವಾಗ ಹೇಳಿದ್ರು ಅಷ್ಟೇ. ಹಗಲತ್ತಾ? ನಾವು ಹಗಲೊತ್ತೇ ಮಾಡ್ತೀವಿ, ನಾವು ಕೊಡ್ತೀವಿ, ನಾವು ಹಗಲೊತ್ತೇ ಮಾಡ್ತೀವಿ. ನೀವು ತಗೊಂಡು ಇಲ್ಲ ನೆಲಮಂಗಲ ಪೊಲೀಸರಿಗೆ ಏನು ಕೊಡ್ಬೇಕಾ? ಇಲ್ಲಿದ್ ಬೇಡ, ಇಲ್ಲಿದೆ ನೀವು ಇಲ್ಲೆಲ್ಲ ನೀವೇ ಮಾಡ್ಕೊಡ್ತೀರಾ? ನಾವು ಮಾಡ್ಕೊಂಡು. ರಹಸ್ಯ ಕಾರ್ಯಾಚರಣೆ ಮುಗಿಸಿ ವೆಂಕಟೇಶ್ವರ ಏಜೆನ್ಸಿಯಿಂದ ಸುರೇಶ ಎಂಬಾತನಿಗೆ ಸೇರಿದ ಗಣಪತಿ ಏಜೆನ್ಸಿಗೆ ಸುತ್ತು ಹಾಕಿದ ನಮ್ಮ ತಂಡ ಅಲ್ಲಿಂದ ವಾಪಸ್ಸಾಯಿತು. ಪಟ್ಟಣದ ಸೆಂಟರ್ನಲ್ಲಿರುವ ಈ ಅಂಗಡಿಗಳಿಂದ ಯಾವ ಕ್ಷಣದಲ್ಲಾದರೂ ಅಗ್ನಿ ಅವಘಡ ಸಂಭವಿಸಬಹುದು. ಅಲ್ಲಿ ಮಾರಾಟ ಆಗ್ತಾ ಇರೋದು ಕೆಮಿಕಲ್ ಮಿಶ್ರಿತ ಪೆಟ್ರೋಲಿಯಂ ಪ್ರಾಡಕ್ಟ್. ಇದರಿಂದ ಸಾರ್ವಜನಿಕರ ಆಸ್ತಿ ಪಾಸ್ತಿ ವಾಹನಗಳ ಜೊತೆ ಜೀವಕ್ಕೂ ಹಾನಿಯಾಗೋದು ಗ್ಯಾರಂಟಿ.
ಆದರೆ ಇವೆಲ್ಲ ವಿಚಾರ ಗೊತ್ತಿರುವ ನೆಲಮಂಗಲ ಪೊಲೀಸರು ಮಾತ್ರ ಮಂತ್ಲಿ ಮಾತಾಡಿಕೊಂಡು ದುಷ್ಟರ ಬೆನ್ನಿಗೆ ನಿಂತು ಬಿಟ್ಟಿದ್ದಾರೆ. ಅದಕ್ಕೆ ಸಾಕ್ಷಿ ಹಾಡ ಹಗಲಿನಲ್ಲೇ ರಾಜಾರೋಷವಾಗಿ ನಡೀತಾ ಇರೋ ಈ ಕಳ್ಳ ದಂಧೆ. ಕಳಪೆ ದರ್ಜೆಯ ಪೆಟ್ರೋಲ್ ಮತ್ತು ಕೆಮಿಕಲ್ ಆಯಿಲ್ಗಳನ್ನು ಬಳಸೋದ್ರಿಂದ ವಾಹನಗಳು ಉಗುಳುವ ವಿಷಯುಕ್ತ ಹೊಗೆಯಿಂದ ಮಾರಣಾಂತಿಕ ಕಾಯಿಲೆ ಬರೋದರಲ್ಲಿ ಸಂಶಯವಿಲ್ಲ. ಪೆಟ್ರೋಲಿಯಂ ಒಂದು ಪ್ರಾಡಕ್ಟ್ ಆದಮೇಲೆ ಅದ್ರ ಜೊತೆ ಇನ್ನೊಂದು ಮಿಶ್ರಣ ಮಾಡ್ತಾ ಇದ್ದಾರೆ. ಎದುರು ಎರಡು ಬೈ ಪ್ರಾಡಕ್ಟ್ಗಳು ನಮ್ಮ ವಾತಾವರಣದಲ್ಲಿ ಖಂಡಿತ ಅದು ಕಲುಷಿತ ವಾತಾವರಣ ನಿರ್ಮಿಸುತ್ತೆ. ಅದರದ್ದು ಬೈ ಪ್ರಾಡಕ್ಟ್ಗಳು ಅಂದರೆ ನೈಟ್ರಿಕ್ ಆಕ್ಸೈಡ್ ಇರ್ಬೋದು, ಕಾರ್ಬನ್ ಮಾನಾಕ್ಸೈಡ್ ಇರ್ಬೋದು, ಸಸ್ಪೆಂಡೆಡ್ ಪಾರ್ಟಿಕಲ್ಸ್ ಅಂತ ಹೇಳ್ತೀವಿ, ಧೂಳಿನ ಕಣಗಳು ಎಲ್ಲ ಹೇಳೋದ್ರಿಂದ ಇದು ನೇರವಾಗಿ ನಮ್ಮ ದೇಹದ ಮೇಲೆ ಹೆಚ್ಚಾಗಿ ಶ್ವಾಸಕೋಶದ ಮೇಲೆ, ಚರ್ಮದ ಮೇಲೆ, ಕಣ್ಣಿನ ಮೇಲೆ ವ್ಯತಿರಿಕ್ತ ಪರಿಣಾಮಗಳು ಖಂಡಿತ ಬೀರುತ್ತೆ. ಯಶಸ್ವಿ ಕಾರ್ಯಾಚರಣೆ ಮುಗಿಸಿ ಕೆಮಿಕಲ್ ಪ್ರಾಡಕ್ಟ್ಗಳನ್ನು ಹಿಡಿದುಕೊಂಡು ಟೆಸ್ಟ್ ಮಾಡಿಸೋದಕ್ಕೆ ಹಲವಾರು ಲ್ಯಾಬ್ಗಳಿಗೆ ಅಲದಾಡಿದ್ರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಅಸಲಿಗೆ ಇದು ಪೆಟ್ರೋಲೇ ಅಲ್ಲ, ಇನ್ನೇನು ಟೆಸ್ಟ್ ಮಾಡೋದು ಅಂತ ಎಡಗೈಲೂ ಮುಟ್ಟಲಿಲ್ಲ. ಆದರೆ ನಮಗೆ ಹಲವಾರು ರೀತಿಯ ಟೆಸ್ಟ್ಗಳಿಗೆ ಒಳಗಾಗುವ ಅಸಲಿ ಪೆಟ್ರೋಲಿಯಂ ಪ್ರಾಡಕ್ಟ್ಗಳಿಂದ ಬಂಕ್ ಮಾಲೀಕರಿಗೆ ಪೈಸೆಗಳ ಲೆಕ್ಕದಲ್ಲಿ ಮಾತ್ರ ಪ್ರಾಫಿಟ್ ಇದೆ ಎಂಬ ಸತ್ಯ ಗೊತ್ತಾಗ್ತಿತ್ತು. ನಮಗೆ ಈಗ ಒಂದು ಅಪ್ರಾಕ್ಸಿಮೇಟ್ಲಿ ನಮಗೆ ಒಂದು 72 ರೂಪಾಯಿ 4 ಪೈಸೆಗೆ ನಮಗೆ ಸಿಗ್ತಾ ಇದೆ. ನೀವು 50 ರೂಪಾಯಿಗೆ ಪೆಟ್ರೋಲ್ ಅಂತ ಹೇಳಿದ್ರೆ ನಮಗೆ ನಂಬಲಿಕ್ಕೆ ಆಗ್ತಾ ಇದೆಯಾ ಅದು? ಯಾಕಂದರೆ ನಮಗೆ 72 ರೂಪಾಯಿ 4 ಪೈಸೆ ಅಂತ ಹೇಳಿದ್ರು ಸಿಗೋದಿಲ್ಲ. ಯಾಕೆ ನಮ್ಮ ಕಂಪ್ನಿಯವರೇ ಸಬ್ಸಿಡಿ ಮೇಲೆ ಇವಾಗ ಕೊಡ್ತಾ ಇದ್ದಾರೆ. ಕಂಪ್ನಿಯವರು ಅವರೇ ಲಾಸ್ ಅಲ್ಪ ಇದು ಮಾಡ್ತಾ, ಕಂಪ್ನಿಯವರೇ ಸಬ್ಸಿಡಿ ಇಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ದುರಾಸೆಗೆ ಬಿದ್ದ ಖದೀಮರು ಅಮಾಯಕ ಜನರನ್ನು ಯಾಮಾರಿಸ್ತಾ ಇದ್ದಾರೆ. ಇಂಡಿಯನ್ ಆಯಿಲ್, ರಿಲಯನ್ಸ್, ಶೆಲ್ ಮುಂತಾದ ಕಂಪನಿಗಳ ಪೆಟ್ರೋಲ್, CRB, ಗಲ್ಫ್, ಸರ್ವೋ ಕಂಪನಿಗಳ ಅಸಲಿ ಆಯಿಲ್ಗಳು ಮಾರುಕಟ್ಟೆಯಲ್ಲಿ ಬಿಕರಿಗಿದ್ರೂ ಕೂಡ ಅಗ್ಗದ ಬೆಲೆಯ ಕಳಪೆ ಆಯಿಲ್ಗಳಿಗೆ ಸಾರ್ವಜನಿಕರು ಮೊರೆ ಹೋಗ್ತಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಕಡೆ ಎಗ್ಗಿಲ್ಲದೆ ನಿರಾತಂಕವಾಗಿ ಕೆಮಿಕಲ್ ಆಯಿಲ್ ದಂಧೆ ನಡೀತಾ ಇದೆ. ಇದಕ್ಕೆ ನೆಲಮಂಗಲ ಒಂದು ಸ್ಯಾಂಪಲ್ ಮಾತ್ರ. ಸುಮ್ಮನೆ ಈ ದೃಶ್ಯ ನೋಡಿ. ಈ ಪೊಲೀಸ್ ಅಧಿಕಾರಿ ASI ಟೋಲ್ಗೇಟ್ ಹತ್ರ ಬಂದ ಈ ಲಾರಿಯಿಂದ ಹೇಗೆ ದುಡ್ಡಿಸ್ಕೊಂಡು ಜೇಬಿಗೆ ಇಟ್ಕೊಳ್ತಾನೆ ನೀವು ನೋಡ್ಕೊಂಡ್ಬಿಡಿ. ಖದೀಮರು ಪೊಲೀಸ್ ಇಲಾಖೆಯಲ್ಲೂ ಇದ್ದಾರೆ. ಇಂಥವರು ಇರೋವರೆಗೂ ಇಂಥ ಆಯಿಲ್ ದಂಧೆ ನಿರಾತಂಕವಾಗಿ ನಡೀತಾನೆ ಇರುತ್ತದೆ. ಪ್ರಾಮಾಣಿಕ ಪೊಲೀಸರು ಕಳ್ಳರನ್ನ ಖದೀಮರನ್ನ ಹುಡುಕ್ತಾನೆ ಇರ್ತಾರೆ. ಆದರೆ ಇಂಥವರು ಅಂಥವರನ್ನೇ ಬಿಟ್ಬಿಡ್ತಾರೆ. ಬೆಂಗಳೂರು ಜನ ಈ ಕಲಬರಕೆ ಪೆಟ್ರೋಲ್ ಆಯಿಲ್ ಹೊಗೆ ಕುಡಿದು ಸಾಯ್ತಾನೆ ಇರ್ತಾರೆ. ಚಿಂತನ್, ಸುವರ್ಣ ನ್ಯೂಸ್, 24/7 ಬೆಂಗಳೂರು. ನೋಡಿದ್ರಲ್ಲ, ಗಾಡಿಗೆ ಈ ಆಯಿಲ್ ಹಾಕಿಸಿದ್ರೆ ಏನಾಗುತ್ತೆ ಅನ್ನೋದನ್ನು ನಾವು ಹೇಳಬೇಕಾಗಿಲ್ಲ. ಇದು ಈ ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ಸುದ್ದಿವಾಹಿನಿ.